Good afternoon, students. Welcome to today's class. I think we had a long gap, so that I give you time for your assignments also, like writing your notes or anything of such sort. So since your first unit is done, I hope each and every point is pretty clear according to me. Make sure if you have any doubts, you can leave me a text, direct message, or go through video once again, so that you can make sure of each and every concept and aspects are clear. Before going to the second unit, I want you to understand what are all the things that they are going to give you regarding the syllabus and also with respect to embedded system. So the second unit is architecture of embedded system. So now I think by this day, until all these classes, we have come to know that what are all the important things that we have in embedded system regarding just a introduction, bird view anta karibodu. So ella basics alli helidara concepts galnu kuda. So just an overview anta karibodu, overview tara helidara first unit alli. But from today, from your second unit, they are going to deal each and every aspects in a very detailed and technical manner anta helabodu. So I want you to understand, or I want you to make sure that the second unit comprises of all these aspects, since first class alone helbitidvi embedded system is a combination of both hardware as well as software. Hardware matha software eradu combination we are going to call it as embedded system. Adikine avaru first part alli they are going to give you a detailed description of hardware that is being implemented on an embedded system, and later they are going to realize what are all the software things that they are going to make you understand regarding embedded system anta helabodu. So just on the hardware mathe software yav yav components na use martta idare adana helta hogta idare. So the first in the first part, that is in the hardware architecture part, they are going to tell you what are all the elements that we have in our embedded system. Elements anta bandaga we have many things regarding the block diagram agirbodu. Even the block diagram comes under elements of embedded system. And then also, even you have the components that are present in an embedded system, either that can be memory, either that can be core, either that can be memory, either that can be sensors, actuators, communication interface, firmware, anything. ಇದೆಲ್ಲದನ್ನು ಕೂಡ ಎಲಿಮೆಂಟ್ಸ್ ಅಂತ ಕರೀತಾರೆ. ಇವುಗಳನ್ನೆಲ್ಲದನ್ನು ಕೂಡ ಓವರ್ವ್ಯೂ ಹೇಳಿದ್ದಾರೆ ಅಲಾಂಗ್ ವಿತ್ ದ ಬ್ಲಾಕ್ ಡಯಾಗ್ರಾಮ್. ಸೊ ಮೂವಿಂಗ್ ಆನ್, ಯು ಹ್ಯಾವ್ ಅದರ್ ಇಂಟರ್ಫೇಸಸ್ ಸಚ್ ಆಸ್ ಟೈಮಿಂಗ್ ಸರ್ಕ್ಯೂಟ್ ವಿಚ್ ಪ್ರೊವೈಡ್ ಟೈಮಿಂಗ್ ರೀಸೆಟ್, ವಾಚ್ ಡಾಗ್ ಟೈಮರ್ ಕೂಡ. ಐ ಥಿಂಕ್ ಆರ್ಮ್ ಕಂಟ್ರೋಲ್ ಅಲ್ಲಿ ವಾಚ್ ಡಾಗ್ ಟೈಮರ್ ನಾವೇನು ಓದಿದ್ದೀವಿ, ದ ಸೇಮ್ ಕಾನ್ಸೆಪ್ಟ್ ಅಗೇನ್ ಇಟ್ಸ್ ಗೆಟಿಂಗ್ ರಿಪೀಟೆಡ್ ಇನ್ ಈವನ್ ಇನ್ ಎಂಬೆಡೆಡ್ ಸಿಸ್ಟಮ್ ಆಲ್ಸೋ. ಈವನ್ ಯುವರ್ ಬ್ರೌನ್ ಔಟ್ ಪ್ರೊಟೆಕ್ಷನ್ ಆಫ್ ಫ್ಯೂಸ್ ಅಂತ ಕೂಡ ಕರಿತಾ ಇದ್ವಿ. ಸೊ ಹಾಗೆ ವಾಚ್ ಡಾಗ್ ಟೈಮರ್ ಹೌ ಇಟ್ ಆಪರೇಟ್ಸ್ ವಿತ್ ರೆಸ್ಪೆಕ್ಟ್ ಟು ಆನ್ ಇಂಟರಪ್ಟ್ ಆರ್ ಎನಿ ಇಮಿಡಿಯೇಟ್ ಸರ್ವಿಸಿಂಗ್ ಪ್ರಾಸೆಸಿಂಗ್, ಇಮಿಡಿಯೇಟ್ ಪ್ರಾಸೆಸಿಂಗ್ಸಲ್ಲಿ ಅಥವಾ ಇಮಿಡಿಯೇಟ್ ಸರ್ವಿಸಿಂಗ್ ಬೇಕಾಗಿರೋಂಥ ಇಂಟರಪ್ಟ್ಸಲ್ಲಿ ಸರ್ವಿಸ್ ಮಾಡೋಕ್ಕಾಗದಲ್ಲೇ ಇದ್ರೆ ಏನೇನು ಪ್ರೊಸೀಜರ್ನ ಫಾಲೋ ಮಾಡುತ್ತೆ. ದೇ ಆರ್ ಗೋಯಿಂಗ್ ಟು ಟೆಲ್ ಇಟ್ ಸೇಮ್ ಕಾನ್ಸೆಪ್ಟ್. ವಾಚ್ ಡಾಗ್ ಟೈಮರ್, ಬ್ರೌನ್ ಔಟ್ ಪ್ರೊಟೆಕ್ಟರ್, ಬ್ರೌನ್ ಔಟ್ ಪ್ರೊಟೆಕ್ಷನ್, ಆರ್ ಟಿ ಸಿ, ಎವ್ರಿಥಿಂಗ್ ರಿಮೈನ್ಸ್ ದ ಸೇಮ್. ಕಾನ್ಸೆಪ್ಟ್ಸ್ ಎಲ್ಲ ಕೂಡ ಒಂದೈದು. ಆರ್ ಟಿ ಸಿ ಅಂತ ಹೇಳಿದ್ರೆ ರಿಯಲ್ ಟೈಮ್ ಕ್ಲಾಕ್ ಅಂತ ಕರಿಬೋದು. ಈವನ್ ಇಟ್ಸ್ ಅ ಮಿಯರ್ ರಿಪಿಟೇಷನ್. ಸೊ ಪಿ ಸಿ ಬಿ ಆ್ಯಂಡ್ ಪ್ಯಾಸಿವ್ ಕಾಂಪೊನೆಂಟ್ಸ್ ಅಂತ ಹೇಳ್ತಾರೆ. ದಿಸ್ ಇಸ್ ಅ ನ್ಯೂ ಥಿಂಗ್. ಇಲ್ಲಿ ನಾವು ಅದನ್ನು ನೋಡ್ಬೋದು, ವಿಚ್ ಇಸ್ ಅ ವೆರಿ ಸಿಂಪಲ್ ಥಿಂಗ್. ತುಂಬ ಏನು ಕಾಂಪ್ಲಿಕೇಟೆಡ್ ಕಾನ್ಸೆಪ್ಟ್ಸ್ ಏನು ಇಲ್ಲ ಅದರಲ್ಲಿ, ಅದನ್ನು ಅರ್ಥ ಮಾಡ್ಕೋಬೋದು. ಇನ್ನು ಸಾಫ್ಟ್ವೇರ್ ಪಾರ್ಟ್ ಅಂತ ಬಂದಾಗ, ವಿ ಆರ್ ಗೋಯಿಂಗ್ ಟು ಸ್ಟಡಿ ಫರ್ಮ್ವೇರ್. ಫರ್ಮ್ವೇರ್ ಅಂತ ಹೇಳಿದ್ರೆ ಸಾಫ್ಟ್ವೇರ್, ಈವನ್ ಇಟ್ಸ್ ಅ ಸಾಫ್ಟ್ವೇರ್ ವಿಚ್ ಈಸ್ ಓನ್ಲಿ ಡೆಡಿಕೇಟೆಡ್ ಫಾರ್ ಅ ಪರ್ಟಿಕ್ಯುಲರ್ ಪೆರಿಫರಲ್ ಆರ್ ಅನ್ ಅಪ್ಲಿಕೇಶನ್. ಒಂದು ಅಪ್ಲಿಕೇಶನ್ ಅಥವಾ ಒಂದು ಪೆರಿಫರಲ್. ಫಾರ್ ಎಕ್ಸಾಂಪಲ್, ಮೈಕ್ ಆಪರೇಷನ್, ಇಟ್ ಶುಡ್ ಟೇಕ್ ವಾಯ್ಸ್ ಆಸ್ ಇನ್ಪುಟ್ ಆ್ಯಂಡ್ ಇಟ್ ಶುಡ್ ಗಿವ್ ಇಟ್ಸ್ ಎಲೆಕ್ಟ್ರಿಕಲ್ ಸಿಗ್ನಲ್ ಟು ದ ಪ್ರೊಸೆಸರ್ ಆರ್ ಡಿಜಿಟಲ್ ಸಿಗ್ನಲ್ ಟು ದ ಪ್ರೊಸೆಸರ್. ಇದಿಷ್ಟನ್ನು ಕೂಡ ಹೇಳೋ ಅಂಥ ಸಾಫ್ಟ್ವೇರ್ ಪಾರ್ಟ್ನ ವಿ ಆರ್ ಗೋಯಿಂಗ್ ಟು ಕಾಲ್ ಇಟ್ ಆಸ್ ಫರ್ಮ್ವೇರ್. ಒಂದು ಎಕ್ಸಾಂಪಲ್ ಹೇಳಿದೆ, ದಟ್ ಕ್ಯಾನ್ ಬಿ ಗಿವನ್ ಟು ಎನಿ ಅದರ್ ಪೆರಿಫರಲ್. ಸೊ ಮೂವಿಂಗ್ ಆನ್, ಯು ಹ್ಯಾವ್ ಆಪರೇಟಿಂಗ್ ಸಿಸ್ಟಮ್ ಬೇಸಿಕ್ಸ್ ಅಂತ ಹೇಳ್ತಾರೆ. ಇಲ್ಲಿ ಬೇಸಿಕ್ಸ್ ಅಂತ ಹೇಳಿದ್ದಾರೆ, ಲೆಟ್ ಮಿ ಟೆಲ್ ಯು, ಆಪರೇಟಿಂಗ್ ಸಿಸ್ಟಮ್ ಎಲ್ಲ ಆಸ್ಪೆಕ್ಟ್ಸ್ನ ಕವರ್ ಮಾಡಿದ್ದಾರೆ. ಸೊ ವಿ ಹ್ಯಾವ್ ಡಿಫ್ರೆಂಟ್ ಟೈಪ್ಸ್ ಆಫ್ ಆಪರೇಟಿಂಗ್ ಸಿಸ್ಟಮ್. ಆಪರೇಟಿಂಗ್ ಸಿಸ್ಟಮ್ ಅಂತಂದ್ರೆ ಏನು, ವೈ ಡು ವಿ ನೀಡ್ ಇಟ್, ಎವ್ರಿಥಿಂಗ್ ದಟ್ ದೇ ಆರ್ ಗೋಯಿಂಗ್ ಟು ಟೆಲ್.
and then characteristics and role of RT voice in embedded system. Since embedded system basically will be designed based on RT voice in the main factor agiro karana, RT voice na self detail like heltare along with its characteristics. And then also the last part comprises of software architecture. Ondu a hierarchy helidara, hierarchy anta helidara, the level how your software should be given, should be provided regarding embedded system. Ondu embedded system anta helidaga first level alli en irbeku, second level alli en irbeku, third, fourth, all these things idelladannu kuda navu software architecture alli nodabodu. So these are all the things that they are going to comprise in architecture of embedded system. Embedded system alli ಇದಿಷ್ಟನ್ನು ಕೂಡ ನೋಡ್ಬೋದು. ಲೆಟ್ ಮಿ ಟೆಲ್ ಯು, ಈವನ್ ದಿಸ್ ಇಸ್ ಎ ವೆರಿ ಇಂಪಾರ್ಟೆಂಟ್ ಯೂನಿಟ್ ರಿಗಾರ್ಡಿಂಗ್ ಯುವರ್ ಎಕ್ಸಾಮಿನೇಷನ್. ಗ್ಯಾರಂಟಿ ಟಾಪಿಕ್ಸ್ ತುಂಬಾ ಇದೆ. ಈವನ್ ವಿ ಶುಲ್ ಅಂಡರ್ಸ್ಟ್ಯಾಂಡ್ ಈಚ್ ಆ್ಯಂಡ್ ಎವ್ರಿ ಒನ್ ಇನ್ ಡೀಟೇಲ್. ಎಲ್ಲದನ್ನು ಕೂಡ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಎಸ್, ಕಮಿಂಗ್ ಟು ದ ಫಸ್ಟ್ ಟಾಪಿಕ್, ದಟ್ ಇಸ್ ಎಲಿಮೆಂಟ್ಸ್ ಆಫ್ ಎಂಬೆಡೆಡ್ ಸಿಸ್ಟಮ್. ಸೊ ಎಲಿಮೆಂಟ್ಸ್ ಆಫ್ ಎಂಬೆಡೆಡ್ ಸಿಸ್ಟಮ್, ಆಸ್ ಐ ಸೆಡ್, ಇಟ್ ಬೇಸಿಕಲಿ ಕನ್ಸಿಸ್ ಆಫ್ ಬ್ಲಾಕ್ ಡಯಾಗ್ರಾಮ್ ಆಫ್ ಎಂಬೆಡೆಡ್ ಸಿಸ್ಟಮ್. ಅದು ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾರೆ. ಎಲಿಮೆಂಟ್ಸ್ ಅಂತ ಡೈರೆಕ್ಟಾಗಿ ಎಕ್ಸಾಮಿನೇಷನಲ್ಲಿ ಕೇಳೋದಿಲ್ಲ, ಬಟ್ ದೇ ಆರ್ ಗೋಯಿಂಗ್ ಟು ಕಮ್ ಟು ದ ಸ್ಟ್ರೇಟ್ ಕ್ವೆಶನ್ ದ್ಯಾಟ್ ಟು ಎಕ್ಸ್ಪ್ಲೈನ್ ದ ಬ್ಲಾಕ್ ಡಯಾಗ್ರಾಮ್ ಆಫ್ ಎಂಬೆಡೆಡ್ ಸಿಸ್ಟಮ್. ವಿ ಶಾಲ್ ಸೀ ಈಚ್ ಆ್ಯಂಡ್ ಎವ್ರಿ ಥಿಂಗ್ ಇನ್ ಡೀಟೇಲ್. ಹವೆವರ್, ಈ ಕಂಪ್ಲೀಟ್ ಯೂನಿಟಲ್ಲಿ ಐ ಕ್ಯಾನ್ ಟೆಲ್ ಯು ಅ ಶಾರ್ಟ್ ಕಟ್, ಒಂದು ಶಾರ್ಟ್ ಕಟ್ ಹೇಳ್ಕೊಟ್ಟಿರ್ತೀನಿ. ಒಂದು ಡಿಫಾಲ್ಟ್ ಪಾಯಿಂಟ್ ಇದ್ದೇ ಇರುತ್ತೆ. ಏನದು ಅಂತ ಹೇಳಿದ್ರೆ, ಎಂಬೆಡೆಡ್ ಸಿಸ್ಟಮ್ ಇಸ್ ಅ ಕಾಂಬಿನೇಷನ್ ಆಫ್ ಹಾರ್ಡ್ವೇರ್ ಆಸ್ ವೆಲ್ ಆಸ್ ಸಾಫ್ಟ್ವೇರ್, ವೇರ್ ದ ಕಂಟ್ರೋಲ್ ಈಸ್ ಅಚೀವ್ಡ್ ಬೈ processing information coming from sensor. ಅಂದರೆ ಇನ್ಪುಟ್ ಅಂತ ಕರಿಬೋದು. ಸೆನ್ಸರಿಂದ ಬರೋದು ಯಾವಾಗಲೂ ಕೂಡ ಸೆನ್ಸರ್ ಕೂಡ ಇನ್ಪುಟ್ ಆಗಿ ಇನ್ಪುಟ್ನ ತಗೊಳುತ್ತೆ. ಹಾಗೆ ಸೊ ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದೆ. ಮೇಕ್ ಶೋರ್ ನೀವು ಅದನ್ನು ಎಲ್ಲರೂ ಕೂಡ ಬರ್ಕೊಡಿ, ಸೆನ್ಸರ್ ಅಂತ ಮೆನ್ಷನ್ ಮಾಡ್ಕೊಬಿಡಿ. ಹಾಗೆ ಬರೀ ನೋಟ್ಸಲ್ಲಿ ಬರೀಬೇಕಾದ್ರೆ ಅಲ್ಲಿ ಮೇಕ್ ಶೋರ್ ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ರೆಕ್ಟಿಫೈ ಮಾಡ್ತೀನಿ. ಇನ್ಪುಟ್ ಔಟ್ಪುಟ್ ಪೋರ್ಟ್ಸ್ ಆರ್ ಸೆನ್ಸರ್, ಇಲ್ಲಿ ಔಟ್ಪುಟ್ ಪೋರ್ಟ್ಸ್ ಆರ್ ಆಕ್ಚುಯೇಟರ್ಸ್. ಫೈನ್. So sensors, even this block can be realized as sensors. I'll tell you. So sensors in the baronta input na, input agi tagondo, it will do some changes. Yava thara beko, athwa user athwa designer yava thara expect maadta idano, avanu yava reethi expect maadtano, adhe tarane design maadi, it will provide the same thing. Ille processing ella kuda nadedu, it will provide the same information to the ಆ್ಯಕ್ಚುಯೇಟರ್ಸ್. ವೇರ್ ಆ್ಯಕ್ಚುಯೇಟರ್ಸ್ ಇವಾಗ ಏನು ಮಾಡುತ್ತೆ, ಅದರಲ್ಲಿರುವಂಥ ಮೆಕ್ಯಾನಿಕಲ್ ಪಾರ್ಟ್ಸ್ ಯೂಸ್ ಮಾಡಿಕೊಂಡು ಔಟ್ಪುಟ್ನ ಪ್ರೊಡ್ಯೂಸ್ ಮಾಡುತ್ತೆ. ಇಟ್ ಈಸ್ ಮೇಕಿಂಗ್ ಯೂಸ್ ಆಫ್ ಬೋತ್ ಹಾರ್ಡ್ವೇರ್ ಆಸ್ ವೆಲ್ ಆಸ್ ಸಾಫ್ಟ್ವೇರ್. ಸೊ ಈ ಒಂದು ಡೆಫಿನೇಷನ್ ಐ ಥಿಂಕ್ ಇನ್ ದ ಫಸ್ಟ್ ಕ್ಲಾಸಲ್ಲೇ ಓದ್ಬಿಟ್ಟಿದ್ವಿ ನಾವು. ಎಂಬೆಡೆಡ್ ಸಿಸ್ಟಮ್ ಇಸ್ ಅ ಕಾಂಬಿನೇಷನ್ ಆಫ್ ಹಾರ್ಡ್ವೇರ್ ಆ್ಯಂಡ್ ಸಾಫ್ಟ್ವೇರ್, ಆಲ್ ದಿಸ್ ಥಿಂಗ್ಸ್, ಎವ್ರಿಥಿಂಗ್, ಎಲ್ಲದನ್ನು ಕೂಡ. ಸೊ ಇಲ್ಲಿ ಕೂಡ ಎಲ್ಲ ಟಾಪಿಕ್ಸಲ್ಲೂ ಇದನ್ನು ಫಸ್ಟ್ ಪಾಯಿಂಟ್ ಡಿಫಾಲ್ಟಾಗಿ ಬರೆದ್ಬಿಡಿ, ಆ್ಯಂಡ್ ದೆನ್ ಕಂಟಿನ್ಯೂ ವಿತ್ ದ ರಿಲೇಟೆಡ್ ಟಾಪಿಕ್, ರಿಲೇಟೆಡ್ ಕಾನ್ಸೆಪ್ಟ್ ಅಥವಾ ರಿಲೇಟೆಡ್ ಟಾಪಿಕ್ ಜೊತೆ ಕಂಟಿನ್ಯೂ ಮಾಡ್ತಾ ಹೋಗಿ. ಇನ್ನು ಬ್ಲಾಕ್ ಡಯಾಗ್ರಾಮ್ ಆಫ್ ಎಂಬೆಡೆಡ್ ಸಿಸ್ಟಮ್ನ ನಾವು ನೋಡೋದಾದರೆ ಇಟ್ಸ್ ವೆರಿ ಸಿಂಪಲ್. ಇಲ್ಲಿ ಹೇಳಿರೋಷ್ಟು ಬೇಸಿಕಾಗಿ ಮಾತ್ರ ಇರುತ್ತೆ. ಸೊ ದ ಫಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಆಫ್ ಎಂಬೆಡೆಡ್ ಸಿಸ್ಟಮ್ ಈಸ್ ಯುವರ್ ಸಿಸ್ಟಮ್ ಕೋರ್. ಕೋರ್ ಅಂತ ಹೇಳ್ತಾರೆ. ಯಾಕೆ ಇದನ್ನು ಸಿಸ್ಟಮ್ ಕೋರ್ ಅಂತ ಹೇಳ್ತಾರೆ ಅಂತ ಹೇಳ್ತೀನಿ, ದೆನ್ ವಿ ಶಲ್ ಸಿ ದ ಡೀಟೇಲ್ ಎಕ್ಸ್ಪ್ಲನೇಷನ್. ಸೊ ಸಿಸ್ಟಮ್ ಕೋರ್, ಇವಾಗ ಅರ್ತ್ ಕೋರ್ ಅಂತ ನಾವು ಯಾವುದನ್ನು ಕರಿತೀವಿ, ದ ಮ್ಯಾಂಟಲ್ ಆರ್ ಕೋರ್ ಅಂತಲೇ ಕರೀತಾರೆ. ಅರ್ತ್ ಸೆಂಟರ್ ಪಾಯಿಂಟ್ನ ಕೋರ್ ಅಂತ ಕರೀತಾರೆ. ಬಿಕಾಸ್ ಆಫ್ ದಟ್ ಕೋರ್ ದ ಎಂಟೈರ್ ಅರ್ತ್ ಇಸ್ ಮೇಡ್. ಸೊ ಅದೇ ಥರ ನಾನು ಯಾವ ಅಪ್ಲಿಕೇಶನ್ ಅಂತ ಹೇಳಿ ನಾನು ಡಿಸೈಡ್ ಮಾಡ್ತೀನೋ, ಆ ಅಪ್ಲಿಕೇಶನ್ ಪ್ರಕಾರ ದಿಸ್ ಸಿಸ್ಟಮ್ ಕೋರ್ ಶುಡ್ ಬಿ ಸೆಲೆಕ್ಟೆಡ್. ದಟ್ಸ್ ದ ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ಇನ್ನು ಮಿಕ್ಕಿರೋಷ್ಟು ಡೀಟೇಲ್ ಎಕ್ಸ್ಪ್ಲನೇಷನ್ ಹಾಗೆ ಪಾಯಿಂಟ್ ಬೈ ಪಾಯಿಂಟ್ ವಿತ್ ರೆಸ್ಪೆಕ್ಟ್ ಟು ಡೆಫಿನೇಷನ್ ಹಾಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ದೆನ್ ಯು ಹ್ಯಾವ್ ದ ಸೆಕೆಂಡ್ ಒನ್ ಆಸ್ ಸೆನ್ಸರ್ಸ್ ಆರ್ ಇನ್ಪುಟ್ಸ್ ಅಂತ ಕರಿಬೋದು. ಇದನ್ನು ಸೆನ್ಸರ್ಸ್ ಮರಿಬೇಡಿ, ಇದನ್ನು ಎಲ್ಲರೂ ಕೂಡ ನಮ್ಮ ಕ್ಲಾಸ್ ನೋಟ್ಸಲ್ಲಿ ಟ್ರೈ ಟು ಮೇಕ್ ದಿಸ್ ಚೇಂಜ್ ಸೆನ್ಸರ್. ಆ್ಯಂಡ್ ದೆನ್ ಥರ್ಡ್ ಒನ್ ಇಸ್ ಆ್ಯಕ್ಚುಯೇಟರ್ ಆರ್ ಔಟ್ಪುಟ್ ಪೋರ್ಟ್ ಅಂತ ಕರಿಬೋದು. ಆ್ಯಂಡ್ ದೆನ್ ಫೋರ್ತ್ ಒನ್ ಇಸ್ ಮೆಮರಿ. ಆ್ಯಂಡ್ ದೆನ್ ಫಿಫ್ತ್ ಒನ್ ಇಸ್ ಕಮ್ಯುನಿಕೇಷನ್ ಇಂಟರ್ಫೇಸ್. ಆ್ಯಂಡ್ ದೆನ್ ಸಿಕ್ಸ್ ಒನ್ ಇಸ್ ಎಂಬೆಡೆಡ್ ಫರ್ಮ್ವೇರ್. ಆ್ಯಂಡ್ ದೆನ್ ದ ಲಾಸ್ಟ್ ಒನ್, ದಟ್ ಇಸ್ ಸೆವೆಂತ್ ಒನ್ ಇಸ್ ಅದರ್ ಸಪೋರ್ಟಿಂಗ್ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ಆ್ಯಂಡ್ ಸಬ್ ಸಿಸ್ಟಮ್ಸ್. ಸೊ ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್ ಎಲಿಮೆಂಟ್ಸ್ ದಟ್ ವಿ ಹ್ಯಾವ್ ಇನ್ ಆನ್ ಎಂಬೆಡೆಡ್ ಸಿಸ್ಟಮ್. ಸೊ ಮೂವಿಂಗ್ ಆನ್, ಸೊ ಅದಷ್ಟನ್ನು ಕೂಡ ನೇಮ್ ಮಾಡಿದ್ದೀನಿ ಒನ್ ಬೈ ಒನ್ ನೋಡ್ಬೋದು. ಇಲ್ಲಿ ಸಿಸ್ಟಮ್ ಕೋರ್, ಸೆನ್ಸರ್ಸ್ ಆರ್ ಇನ್ಪುಟ್ ಪೋರ್ಟ್ಸ್, ಆ್ಯಕ್ಚುಯೇಟರ್ಸ್ ಆರ್ ಔಟ್ಪುಟ್ ಪೋರ್ಟ್ಸ್,
memory, communication interface, and then embedded firmware, and then the last one is other supporting ICs and subsystems. We shall come down to the first one, that is system core. As I said, it is depending on the application, you have to select this system core na select maadkobeku anta heltare. So yaake adan heltare anta helidre ille ee point na helibidtini. So depending on my application, if you require a microcontroller, the system core will be microcontroller. Depending on the application, if you require a microprocessor, the system core will be microprocessor. Also, nami gottirodi deride alla, even you have the third one as FPGA, field programmable gated array. FPGA antare beri enalla, nimma ide semester alli you have a lab called as VHDL, hardware description language anta karitare, Verilog hardware description language anta heltare, which will be luckily nane adan tagoltene. So FPGA antane beri enalla, depending on logical circuits anta heldre 0 1 AND gate, gating, ivugalna dependent agi you can make a processor or a controller. Aa processor or controller na they are going to call it as FPGA, field programmable gated array. Or even it can be some cases DSPs also, nimma camera agirbodu, any video processing units agirbodu, ya ella tara imaging products na basically DSP processors ne balastare. Ali yavade rite adanta microcontroller microprocessor na direct agi general microcontroller general microprocessor na balasala, they are going to make use of digital signal processor. If you have any imaging anta helidre something that is related to optical. So hage you have ASIC anta heltare, application specific ICs. Yes, kelon kade idannu kuda use martare. So depending on the application, even this changes. For example, nimige example beku anta helidre, you can give with respect to washing machine agirbodu, DVD player agirbodu. So hage application specific standard products anta helidre, this is something that is related to manufacturing unit. ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಒಂದು ಪ್ರೋಟೋಟೈಪ್ನ ಏನು ಡಿಸೈನ್ ಮಾಡ್ತಾರೆ ಅಲ್ಲಿ ಡಿಸೈನ್ ಮಾಡೋ ಅಂತ, ಫಾರ್ ಎಕ್ಸಾಂಪಲ್ ರೋಬೋಟ್ಸ್ ಆಗಿರ್ಬೋದು. ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು ನಿಮಗೊಂದು ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ ಒಂದು ತುಂಬ ಜನ ಕೆಲಸ ಮಾಡೋ ಅಥವಾ ತುಂಬ ಜನ ಅಸೆಂಬ್ಲಿ ಯೂನಿಟಲ್ಲಿ ವರ್ಕ್ ಮಾಡೋ ಅಂಥ ಕೆಲಸಗಳನ್ನ ಇವತ್ತು ರೋಬೋಟ್ ದೇ ಆರ್ ಗೋಯಿಂಗ್ ಟು ರೀಪ್ಲೇಸ್ ದ್ಯಾಮ್. ಸೊ ಆ ರೋಬೋಟ್ಸಲ್ಲಿ ಇರೋವಂಥ ಪ್ರಾಸೆಸ್ಸನ್ನು ದೇ ಆರ್ ಗೋಯಿಂಗ್ ಟು ಕಾಲ್ ಇಟ್ ಆಸ್ ASSP, ಅಪ್ಲಿಕೇಶನ್ ಸ್ಪೆಸಿಫಿಕ್ ಸ್ಟ್ಯಾಂಡರ್ಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತಾರೆ. So there is a point regarding system core. So depending on your application, either it can be a general purpose controller, microprocessor, FPGA, DSP, ASIC, and also ASSP. Yavadaru agirbodu anta helta. So moving on, hagadre what is its functionality? So diagram alli neve nodabodu, it is placed in the center. Center alli place madirodrinda yenen madutide, it acts as a master brain. It's a brain anta karibodu. since it deals with all the signal sending, transmission, reception, everything, ellaadr jothenu deal maartirodrinda, and also it connects each and every parts, observe maadabodu adanu kuda alva. So input output na beri ella system jothe connect maartta ide hage, even all the, each and every one, prati ella other peripherals of an other elements of an embedded system gala communication go kuda your system core is only responsible. So that's why it basically consists of, or it connects each and every parts, and it controls overall operation. Hagadre enen irutte idralli? So it basically consists of ALU, ಯಾವುದರಲ್ಲಿ ಸಿಸ್ಟಮ್ ಕೋರಲ್ಲಿ, ಹಾಗೆ ಇಟ್ ಕನ್ಸಿಸ್ಟ್ ಆಫ್ CU, ಕಂಟ್ರೋಲ್ ಯೂನಿಟ್ ಕೂಡ ಇರುತ್ತೆ, ಹಾಗೆ ಇಟ್ ಕನ್ಸಿಸ್ಟ್ ಆಫ್ ಇನ್ಸ್ಟ್ರಕ್ಷನ್ ಡಿಕೋಡರ್. ಸೊ ಈ ಥರದ್ದೆಲ್ಲ ಇರೋದರಿಂದ ಇದನ್ನು ಸಿಸ್ಟಮ್ ಕೋರ್ ಅಂತ ಹೇಳಿ. ALU ಅಂತ ಹೇಳಿದ್ರೆ ಅರ್ಥಮೆಟಿಕಲ್ ಲಾಜಿಕಲ್ ಯೂನಿಟ್. ಸೊ ಅರ್ಥಮೆಟಿಕಲ್ ಲಾಜಿಕಲ್ ಆಪರೇಷನ್ಸ್ ಏನಾದ್ರು ಬೇಕು ಅಂತ ಹೇಳಿದ್ರೆ ಸಿಸ್ಟಮ್ ಕೋರಲ್ಲಿರೋವಂಥ ALU ಆ್ಯಕ್ಟಿವ್ ಆಗುತ್ತೆ. ಆ್ಯಂಡ್ ಆಲ್ಸೋ ಕಂಟ್ರೋಲ್ ಯೂನಿಟ್ ಅಂತ ಹೇಳ್ತಾರೆ. ಕಂಟ್ರೋಲ್ ಯೂನಿಟ್ ಇಸ್ ಬೇಸಿಕಲಿ ಡೀಲ್ಸ್ ಇನ್ ಕಮ್ಯುನಿಕೇಷನ್ ವಿತ್ ಆಲ್ ದೀಸ್ ಡಿವೈಸಸ್, sending and receiving data ಅಂತ ಹೇಳಿದ್ರೆ. ಸೊ ಹಾಗೆ ಇಟ್ ಇಸ್ ಹ್ಯಾವಿಂಗ್ ಇನ್ಸ್ಟ್ರಕ್ಷನ್ ಡಿಕೋಡರ್ ಅಂತ ಹೇಳಿದ್ರೆ ಬಂದಿರೋವಂಥ ಇನ್ಪುಟ್ ಯಾವ ಫಾರ್ಮಲ್ಲಿದೆ, ಇನ್ ಕೇಸ್ ಏನಾದ್ರು ಮೈಕ್ರೋಕಂಟ್ರೋಲರ್ ಮೈಕ್ರೋಪ್ರೊಸೆಸರ್ಗೆ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ದೀಸ್ ಇನ್ಸ್ಟ್ರಕ್ಷನ್ಸ್ ದೀಸ್ ಪ್ರೋಗ್ರಾಮ್ ಶುಡ್ ಬಿ ಕನ್ವರ್ಟೆಡ್. ನಿಮಗೆ ಗೊತ್ತು, ಲ್ಯಾಂಗ್ವೇಜಸ್ ಎಲ್ಲ ಗೊತ್ತಿದೆ ಅಲ್ವಾ ನಿಮಗೆ, ಅಸೆಂಬ್ಲಿ ಲೆವೆಲ್ ಲ್ಯಾಂಗ್ವೇಜ್, ಮಷೀನ್ ಲೆವೆಲ್ ಲ್ಯಾಂಗ್ವೇಜ್, ಆ್ಯಂಡ್ ದೆನ್ ಹೈಯರ್ ಲೆವೆಲ್ ಲ್ಯಾಂಗ್ವೇಜ್.
ಇಷ್ಟೆಲ್ಲ ಲ್ಯಾಂಗ್ವೇಜಸ್ನ ಪ್ರಾಸೆಸ್ ಮಾಡೋ ಅಂಥ ಯೂನಿಟ್ನ ದೇ ಆರ್ ಗೋಯಿಂಗ್ ಟು ಕಾಲ್ ಇಟ್ ಆಸ್ ಇನ್ಸ್ಟ್ರಕ್ಷನ್ ಡಿಕೋಡರ್. ಸೊ ಇವೆಲ್ಲ ಫಂಕ್ಷನಾಲಿಟಿ ದೇ ಹ್ಯಾವ್ ಬೀನ್ ಪ್ರೊವೈಡೆಡ್ ಟು ಸಿಸ್ಟಮ್ ಕೂರ್. ಅದು ಬಿಟ್ಟು ಇನ್ನೇನಾರು ಇದೆಯಾ? ಯಾ, ನಥಿಂಗ್ ಎಲ್ಸ್. ಸೊ ಇಟ್ ಆಕ್ಸ್ ಆಸ್ ಅ ಮಾಸ್ಟರ್ ಬ್ರೈನ್. ಆಸ್ ಎ ಸೆಡ್, ಇಟ್ ಕನ್ಸಿಸ್ಟ್ ಆಫ್ ALU ಕಂಟ್ರೋಲ್ ಯೂನಿಟ್, ಇನ್ಸ್ಟ್ರಕ್ಷನ್ ಡಿಕೋಡರ್. ಅವುಗಳ ಆಪರೇಷನ್ ಕೂಡ ಹೇಳಿದ್ದೇನೆ, ನೆನಪಿದ್ರೆ ಬರಿಬೋದು, ಇಲ್ಲ ಅಂದ್ರೆ ಇಷ್ಟು ಬರೆದ್ರೆ ಸಾಕು. ಹಾಗೆ ಇಟ್ ಕನೆಕ್ಟ್ಸ್ ಎವ್ರಿ ಪಾರ್ಟ್ಸ್ ಆ್ಯಂಡ್ ಕಂಟ್ರೋಲ್ಸ್ ಓವರ್ ಆಲ್ ಆಪರೇಷನ್ ಅಂತ ಹೇಳ್ತಾರೆ. ರೈಟ್, ಕಂಟ್ರೋಲ್ ಯೂನಿಟ್ ಇರೋದ್ರಿಂದ ಎಲ್ಲ ಕಂಟ್ರೋಲಿಂಗ್, ಟ್ರಾನ್ಸ್ಮಿಷನ್, ರಿಸೆಪ್ಷನ್, ಎವ್ರಿಥಿಂಗ್ ವಿಲ್ ಬಿ ಡನ್ ಆ್ಯಂಡ್ ಹ್ಯಾಂಡಲ್ ಬೈ ದಿಸ್ ಎಂಬೆಡೆಡ್ ಸಿಸ್ಟಮ್, ಸಿಸ್ಟಮ್ ಕೋರ್ ಅಂತ ಹೇಳ್ಬೋದು. ಸೊ ಸಿಮಿಲರ್ಲಿ ಯು ಆರ್ ಹ್ಯಾವಿಂಗ್ ಸೆನ್ಸರ್ಸ್ ಆ್ಯಂಡ್ ಆ್ಯಕ್ಚುಯೇಟರ್ಸ್. ಸೊ ಮುಂಚೆನೆ ಹೇಳಿಬಿಟ್ಟೆ ನಾನು ಸೆನ್ಸರ್ಸ್ ಮತ್ತು ಆ್ಯಕ್ಚುಯೇಟರ್ಸ್ ಏನೇನು ಕೆಲಸ ಮಾಡುತ್ತೆ. ಡೈರೆಕ್ಟಾಗಿ ಎನ್ವಿರಾನ್ಮೆಂಟಲ್ಲಿ ಬರೋ ಅಂಥ ಇನ್ಪುಟ್ ಸಿಗ್ನಲ್ನ ದಿಲ್ ಜಸ್ಟ್ ಟೇಕ್ ಇಟ್ ಆ್ಯಸ್ ಇನ್ಪುಟ್ ಆ್ಯಂಡ್ ದೆನ್ ಪ್ರೊವೈಡೆಡ್ ಅಥವಾ ರಿಸೀವ್ ಮಾಡಿಕೊಂಡು ಅದನ್ನು ಸಿಸ್ಟಮ್ ಕೂರಿಗೆ ಕಳಿಸುವಂಥ ಕೆಲಸನ ಸೆನ್ಸರ್ಸ್ ಮಾಡುತ್ತೆ. ಒಂದು ಎಕ್ಸಾಂಪಲ್ ನೀವು ಕೊಡಬೇಕು ಅಂತ ಹೇಳಿದ್ರೆ ಯು ಕ್ಯಾನ್ ಗಿವ್ ಯುವರ್ ಎಕ್ಸಾಂಪಲ್ ಆ್ಯಸ್ ಕೀಬೋರ್ಡ್, ಪುಷ್ ಬಟನ್, ಸ್ಕ್ಯಾನರ್, ಇವೆಲ್ಲ ಕೂಡ ಇನ್ಪುಟ್ ಡಿವೈಸಸ್. ಹಾಗೆ ಆ್ಯಕ್ಚುಯೇಟರ್ಸ್ ಇದನ್ನು ಸೆನ್ಸರ್ಸ್ ಅಂತ ಕೂಡ ಕರಿಬೋದು. ಯಾವುದನ್ನು? ಇನ್ಪುಟ್ ಡಿವೈಸಸ್ನ, ವಿಚ್ ಟೇಕ್ ಇನ್ಪುಟ್. ಇನ್ಪುಟ್ನ ತೊಗೊಳ್ಳೋಂಥ ಎಲ್ಲ ಡಿವೈಸಸ್ನ ಕೂಡ ಸೆನ್ಸರ್ಸ್ ಅಂತ ಕರಿಬೋದು. ಹಾಗೆ ಆ್ಯಕ್ಚುಯೇಟರ್ಸ್ ಅಂತಂದರೆ ಯಾವುದು? ಬಿಕಾಸ್ ಆಫ್ ದೇರ್ ಡಿಸೈನ್, ಬಿಕಾಸ್ ಆಫ್ ದ ಮೆಕ್ಯಾನಿಕಲ್ ಪಾರ್ಟ್ಸ್ ಪ್ರೆಸೆಂಟ್ ಇನ್ ದ್ಯಾಮ್, ಅವು ಆ್ಯಕ್ಚುಯೇಟರ್ಸ್ಗಳಲ್ಲಿ ಇರೋವಂಥ ಮೆಕ್ಯಾನಿಕಲ್ ಪಾರ್ಟ್ಸ್ಗಳಿಂದ ಇಫ್ ಯು ಕ್ಯಾನ್ ಗೆಟ್ ಯುವರ್ ಡಿಸೈರ್ಡ್ ಔಟ್ಪುಟ್, ನಿಮಗೆ ಬೇಕಾಗಿರುವಂಥ ಔಟ್ಪುಟ್ ಏನಾದ್ರು ಬರ್ತಾ ಇದೆ ಅಂತ ಹೇಳಿದ್ರೆ, ದೆನ್ ಸಚ್ ಯೂನಿಟ್ ಈಸ್ ಕಾಲ್ಡ್ ಆಸ್ ಆ್ಯಕ್ಚುಯೇಟರ್. ಆ ಒಂದು ಪ್ರಾಸೆಸ್ನ ಆ್ಯಕ್ಚುಯೇಷನ್ ಅಂತ ಕರೀತಾರೆ, ಇಲ್ಲಿ ಆ್ಯಕ್ಚುಯೇಟರ್ಸ್ ಅಂತ ಕರೀತಾರೆ. ಸೊ ಹಾಗಾದರೆ ಯಾವ್ಯಾವ ಎಕ್ಸಾಂಪಲ್ಸ್ ನೋಡ್ಬೋದು ನಾವು ಅಂತ ಹೇಳಿದ್ರೆ, LED, LCD, ಬರ್ಗರ್ಸ್ ಅಂತ ಆಗ್ಬಿಟ್ಟಿದೆ ಅದು, ಅದು ಆ್ಯಕ್ಚುಲಿ ಬರ್ಗ್ಲರ್ ಅದು. ವಿಲ್ ಮೇಕ್ ದಟ್ ಚೇಂಜ್. ಅದು ಆ್ಯಕ್ಚುಲಿ ಬಜ್ಜರ್ ಅದು. ಮೇಕ್ ದಿಸ್ ಅ ಸ್ಮಾಲ್ ಚೇಂಜ್. ನಾನು ಇದನ್ನು ಚೇಂಜ್ ಮಾಡ್ತೀನಿ, ನೆಕ್ಸ್ಟ್ ಕ್ಲಾಸ್ ರಿವಿಷನ್ ಮಾಡ್ಬೇಕಾದ್ರೆ ಹೇಳ್ತೀನಿ. ಇಟ್ಸ್ ಬಜ್ಜರ್, ಬರ್ಗರ್ ಆಗಿಬಿಟ್ಟಿದೆ, ಮೇ ಬಿ ಹಶ್ ಆಗ್ತಿತ್ತು ಅನ್ಸುತ್ತೆ ಅವಾಗ. ರೈಟ್, ಸೊ ಇಟ್ಸ್ ಬೇಸಿಕಲಿ ಬಜ್ಜರ್. ಸೊ ಅಬ್ಸರ್ವ್ ಮಾಡ್ಬೋದು, LED ಇಸ್ ಆಲ್ಸೋ ಯೂಸ್ ಫಾರ್ ಡಿಸ್ಪ್ಲೇ, ಡಿಸ್ಪ್ಲೇಗೇನೆ ಯೂಸ್ ಮಾಡ್ತಾರೆ. ಹಾಗೆ LCD ಕೂಡ ಡಿಸ್ಪ್ಲೇಗೆ, ಬಜ್ಜರ್ ಇಸ್ ಆಲ್ಸೋ ಸಮ್ ಸಾರ್ಟ್ ಆಫ್ ಇಂಡಿಕೇಶನ್, ಯುನೋ ಚೇಂಜಸ್ ಆಗಿದೆ, ಆಗ್ತಾ ಇದೆ, ಆ ಥರದ್ದು ಏನೇನು ತಿಳ್ಕೋಬೇಕು ಅಂತ ಹೇಳಿದ್ರೆ ಕ್ಯಾನ್ ಮೇಕ್ ಯೂಸ್ ಆಫ್ ಬಜ್ಜರ್. ಸೊ ದೀಸ್ ಆರ್ ಆಲ್ ದ ಔಟ್ಪುಟ್ ಡಿವೈಸಸ್ ದ್ಯಾಟ್ ವಿ ಕ್ಯಾನ್ ಸಿ ಇನ್ ಅವರ್ ಎಂಬೆಡೆಡ್ ಸಿಸ್ಟಮ್. ಸೊ ಐ ಥಿಂಕ್ ಇಟ್ಸ್ ಸಿಂಪಲ್, ಸೆನ್ಸರ್ಸ್ ಇನ್ಪುಟ್, ಆ್ಯಕ್ಚುಯೇಟರ್ಸ್ ಔಟ್ಪುಟ್ ಬಿಕಾಸ್ ಆಫ್ ದ ಮೆಕ್ಯಾನಿಕಲ್ ಪಾರ್ಟ್ಸ್. ಆಗ್ಬೋದಾ? ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಯು ಹ್ಯಾವ್ ಮೆಮರಿ. ಸೊ ಮೆಮರಿ ಏನಕ್ಕೆ ಯೂಸ್ ಮಾಡ್ತೀವಿ? ಟು ಸ್ಟೋರ್ ಡೇಟಾ ಆ್ಯಂಡ್ ಆಲ್ಸೋ ಟು ಸ್ಟೋರ್ ಅಡ್ರೆಸ್. ನಾನು ಅದನ್ನು ಹೇಳಿರ್ತೀನಿ, ನೆನ್ಪಿಟ್ಕೊಂಡಿರಿ, ಮುಂದೆ ಏನಾದ್ರು ಬಂದರೆ ಐ ವಿಲ್ ಟೆಲ್ ಯು. ನೀವೇನು ನೆನ್ಪು ಮಾಡ್ಕೋಬೋದು, ಡೇಟಾ ಮೆಮರಿ, ಕೋಡ್ ಮೆಮರಿ ಅಂತೆಲ್ಲ ಇರ್ತಾ ಇತ್ತು. ಸೊ ವಿ ಹ್ಯಾಡ್ ಮೆನಿ ಆರ್ಕಿಟೆಕ್ಚರ್ಸ್, ಫಾರ್ಮುಲಾ ಓದಿದ್ವಿ, ದ ಸೇಮ್ ಥಿಂಗ್. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಟು ಸ್ಟೋರ್ ಡೇಟಾ ಆ್ಯಂಡ್ ರಿಸಲ್ಟ್ಸ್. ಫೈನ್, ಎಲ್ಲ ಡೇಟಾ, ಅಡ್ರೆಸಸ್, ರಿಸಲ್ಟ್ಸ್, ಎವ್ರಿಥಿಂಗ್ ಎಲ್ಲದಕ್ಕೂ ಬಳಸ್ಬೋದು. ಆ್ಯಂಡ್ ಆಲ್ಸೋ ಇಟ್ ಈಸ್ ಹ್ಯಾವಿಂಗ್ ಫಿಕ್ಸ್ಡ್ ಮೆಮರಿ ಕಾಲ್ಡ್ ಆಸ್ ರಾಮ್ ಆ್ಯಂಡ್ ಆಲ್ಸೋ ಟೆಂಪರರಿ ಮೆಮರಿ ಕಾಲ್ಡ್ ಆಸ್ ರ್ಯಾಮ್. ಯು ನೋ ರಾಮ್ ಅಂತ ಹೇಳಿದ್ರೆ ರೀಡ್ ಓನ್ಲಿ ಮೆಮರಿ, ವಿಚ್ ಇಸ್ ಬೇಸಿಕಲಿ ಫಿಕ್ಸ್ಡ್. ರ್ಯಾಮ್ ಅಂತ ಹೇಳಿದ್ರೆ ರ್ಯಾಂಡಮ್ ಆಕ್ಸೆಸ್ ಮೆಮರಿ, ವಿಚ್ ಇಸ್ ಬೇಸಿಕಲಿ ಟೆಂಪರರಿ ಮೆಮರಿ ಅಂತ ಕರಿಬೋದು ಅದನ್ನು. ಸೊ ದಿಸ್ ಈಸ್ ದ ಓನ್ಲಿ ಇನ್ಫಾರ್ಮೇಷನ್ ರಿಗಾರ್ಡಿಂಗ್ ಮೆಮರಿ ಅಂತ ಹೇಳ್ಬೋದು. ಮೂವಿಂಗ್ ಆನ್, ಯು ಹ್ಯಾವ್ ಕಮ್ಯುನಿಕೇಷನ್ ಇಂಟರ್ಫೇಸ್. ಕಮ್ಯುನಿಕೇಷನ್ ಇಂಟರ್ಫೇಸ್ ಅಂತ ಹೇಳಿದ್ರೆ ಕೋರ್ ಮತ್ತು ಬೇರೆ ಬೇರೆ ಪಾರ್ಟ್ಸ್ಗಳ ಜೊತೆ ಕಮ್ಯುನಿಕೇಷನಿಗೆ ಬಳಸೋ ಅಂಥ ಕೇಬಲ್ ಆಗಿರ್ಬೋದು, ಸರ್ಕ್ಯೂಟ್ ಆಗಿರ್ಬೋದು, ಅವುಗಳನ್ನ ಏನಂತ ಕರೀತಾರೆ? ಕಮ್ಯುನಿಕೇಷನ್ ಇಂಟರ್ಫೇಸ್. ಇಟ್ ಈಸ್ ಅ ಸರ್ಕ್ಯೂಟ್ ಆಫ್ ಲೈನ್ ವಿಚ್ ಹೆಲ್ಪ್ಸ್ ಇನ್ ಕಮ್ಯುನಿಕೇಷನ್ ಬಿಟ್ವೀನ್ ಕೋರ್ ಆ್ಯಂಡ್ ಅದರ್ ಪಾರ್ಟ್ಸ್ ಆಫ್ ದ ಎಂಬೆಡೆಡ್ ಸಿಸ್ಟಮ್. ಐದರ್ ಇಟ್ ಕ್ಯಾನ್ ಬಿ ಅಡ್ರೆಸ್ ಬಸ್ ಆರ್ ಇಟ್ ಕ್ಯಾನ್ ಬಿ ಡೇಟಾ ಬಸ್. ಅಡ್ರೆಸ್ನ ತೊಗೊಂಡು ಹೋದರೆ ಅಡ್ರೆಸ್ ಬಸ್ ಅಂತ ಕರೀತಾರೆ, ಡೇಟಾನ ತೊಗೊಂಡೋಗ್ತಾ ಇದ್ರೆ ಡೇಟಾ ಬಸ್ ಅಂತ ಕರೀತಾರೆ. ಸೊ ಸಿಮಿಲರ್ಲಿ ಯು ಆರ್ ಹ್ಯಾವಿಂಗ್ ಎಂಬೆಡೆಡ್ ಫರ್ಮ್ವೇರ್. ಎಂಬೆಡೆಡ್ ಫರ್ಮ್ವೇರ್ ಏನಕ್ಕೆ ಬೇಕು? ಆ್ಯಸ್ ಎ ಸೆಡ್, ಬೇಸಿಕಲಿ ಇಟ್ ಈಸ್ ಅ ಪ್ರೋಗ್ರಾಮ್ ವಿಚ್ ಈಸ್ ಯೂಸ್ ಟು ಕಂಟ್ರೋಲ್ ಈಚ್ ಆ್ಯಂಡ್ ಎವ್ರಿ ಪೆರಿಫೆರಲ್. ನಾರ್ಮಲಿ ಯಾರೊಬ್ಬರು ಪ್ರೋಗ್ರಾಮರ್ ಇರ್ತಾರೆ ಅಂತ ಹೇಳಿದರೆ, ಎಂಬೆಡೆಡ್ ಸಿಸ್ಟಮ್ ಮ್ಯಾನುಫ್ಯಾಕ್ಚರ್ ಆಗುವಂಥ ಟೈಮಲ್ಲಿ ಆ ಸಾಫ್ಟ್ವೇರ್ನ ಡಂಪ್ ಮಾಡಿ ಅವನು ಪ್ರೊವೈಡ್ ಮಾಡ್ತಾನೆ, ಸೊ ದ್ಯಾಟ್ ದ್ಯಾಟ್ ಪರ್ಟಿಕ್ಯುಲರ್ ಪೆರಿಫೆರಲ್ ಆಪರೇಟ್ಸ್ ಫಾರ್ ದ್ಯಾಟ್ ಪರ್ಟಿಕ್ಯುಲರ್ ಆಪರೇಷನ್. ಸೊ ಇಟ್ ರಿಫರ್ಸ್ ಟು ದ ಕಂಟ್ರೋಲಿಂಗ್ ಪ್ರೋಗ್ರಾಮ್ ವಿತ್ ಪ್ರೋಗ್ರಾಮ್ ಇನ್ಸ್ಟ್ರಕ್ಷನ್ಸ್ ಆ್ಯಂಡ್ ಕಾನ್ಫಿಗರೇಷನ್ ಸೆಟ್ಟಿಂಗ್ಸ್ ದಟ್ ಆನ್ ಎಂಬೆಡೆಡ್ ಸಿಸ್ಟಮ್ ಡೆವಲಪರ್ ಡಂಪ್ಸ್ ಇನ್ ಟು ದ ಪ್ರೋಗ್ರಾಮ್ ಮೆಮರಿ ಆಫ್ ಎಂಬೆಡೆಡ್ ಸಿಸ್ಟಮ್. ಸೊ ಫರ್ಮ್ವೇರ್ನ
ಡ್ರೈವರ್ ಸಾಫ್ಟ್ವೇರ್ ಅಂತ ಕೂಡ ಕರೀತಾರೆ. ಸೊ ಯಾವ ಥರನಾದ್ರು ಕರಿಬೋದು. ದೆನ್ ಲಾಸ್ಟ್ ಒಂದು ದಟ್ ಈಸ್ ಅದರ್ ಸಪೋರ್ಟಿಂಗ್ ಐ ಸಿಸ್ ಆ್ಯಂಡ್ ಸಬ್ ಸಿಸ್ಟಮ್ಸ್. ಸೊ ಡಿಪೆಂಡಿಂಗ್ ಆನ್ ಅಪ್ಲಿಕೇಶನ್, ನಿಮ್ಗೆ ಯಾವ ಥರ ಐ ಸಿ ಬೇಕೋ ಅದನ್ನು ಎಂಬೆಡೆಡ್ ಸಿಸ್ಟಮಲ್ಲಿ ಬಳಸ್ಬೋದು, ಅಥವಾ ಇನ್ನು ಯಾವ್ದಾದ್ರು ಟೈಮರ್ ಬೇಕಾ ಬಳಸ್ಬೋದು, ಕೌಂಟರ್ಸ್ ಏನಾರು ಬೇಕಾ ಎಷ್ಟು ಬೇಕಾದ್ರು ಬಳಸ್ಬೋದು, ಎ ಡಿ ಸಿ ಅನಲಾಗ್ ಟು ಡಿಜಿಟಲ್ ಕನ್ವರ್ಟರ್, ಡಿಜಿಟಲ್ ಟು ಅನಲಾಗ್ ಕನ್ವರ್ಟರ್, ವಾಚ್ ಡಾಗ್ ಟೈಮರ್, ಇವುಗಳನ್ನೆಲ್ಲದನ್ನು ಕೂಡ ಬಳಸ್ಬೋದು. ಸೊ ಇದನ್ನೆಲ್ಲದನ್ನು ಕೂಡ ಓದಿದ್ರೆ ಇಟ್ ಕಂಪ್ರೈಸಸ್ ಆಫ್ ಯುವರ್ ಬ್ಲಾಕ್ ಡಯಾಗ್ರಾಮ್ ಆಫ್ ಎಂಬೆಡೆಡ್ ಸಿಸ್ಟಮ್. ಸೊ ಮೇಕ್ ಶ್ಯೂರ್ ಆಲ್ ದಿಸ್ ಪಾಯಿಂಟ್ಸ್ ಆರ್ ಕ್ಲಿಯರ್. ಎನಿ ಡೌಟ್ ಲೆಟ್ ಮೀ ನೋ. ಆ ಸ್ಮಾಲ್ ಚೇಂಜಸ್ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿಲ್ಲ. ಮೇಕ್ ಇಟ್ ಔಟ್ ಆ್ಯಂಡ್ ದೆನ್ ವಿ ಶಲ್ ಸ್ಟಡಿ ಆರ್ ವಿ ಶಲ್ ಗೋ ಟು ದ ನೆಕ್ಸ್ಟ್ ಕಾನ್ಸೆಪ್ಟ್. ಸೊ ಐ ಹೋಪ್ ದಿಸ್ ಕ್ಲಾಸ್ ವಾಸ್ ಯೂಸ್ಫುಲ್. ಶಲ್ ಮೀಟ್ ಯು ಆನ್ ಟುಮಾರೋಸ್ ಕ್ಲಾಸ್. ಸೊ ಯಾರು ಕೂಡ ಪೆಂಡಿಂಗ್ ಇಟ್ಕೊಳಕ್ಕೆ ಹೋಗ್ಬಿಡಿ ಕ್ಲಾಸಸ್ನ, ಅವತ್ತಿಂದ ಅವತ್ತು ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ದಿಸ್ ಈಸ್ ಆನ್ ಅಡ್ವಾಂಟೇಜಸ್ ಇಯರ್, ಇದು ಕೂಡ ಒಂಥರ ಅಡ್ವಾಂಟೇಜಸ್ ಇಯರ್ ಥರನೇ ತಗೊಳ್ಳಿ. ಆದಷ್ಟು ಮಾರ್ಕ್ಸ್ನ ಗ್ರ್ಯಾಪ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಥ್ಯಾಂಕ್ ಯು.